ಚಂದ ಕತ್ತಿ ನೀನು ಇತ್ತಲೇಕೆ ಬಂದೆಯವ್ವ. ಆಡುವುದು ಪಾಡುವುದು, ಕೇಳುವುದು ಹೇಳುವುದು, ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ಚನ್ನಮಲ್ಲಿಕಾರ್ಜುನ ದೇವಯ್ಯ. ಈ ಕಟ್ಟ ಶೂಳ್ಳ ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವೆನು. ಕತಿ ಅಂದರೆ ಮುನಿದುಕೊಳ್ಳವರು ನಮ್ಮ ಶರಣರು, ಕತಿ ಅಂದರೆ ಮುನಿದುಕೊಳ್ಳವರು ನಮ್ಮ ಶರಣರು. ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳ್ಳಿರು, ಇಲ್ಲದಿದ್ದರೆ ತೊಲಗುತ್ತಾರೆ. ಸಾವಿಲ್ಲದ ಕೇಳಿಲ್ಲದ ರೂ ಇಲ್ಲದ ಚಲುವ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡನಾಗಬೇಕೆಂದು, ಹರನೇ ನೀನು ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ ನೋಡ. ಹೊಸ ಮೇಳನ ಮಾತು ಬೆಸಗಳ ಲಟ್ಟಿದರೆ ಶಿಶುಗಳನ್ನ ಹತ್ತಿರಕ್ಕೆ ಕೊಳುವರೆಂಬವರು ಭಸ್ಮವನ್ನೇ ಹೂಸಿ ಕಂಕಣವನ್ನೇ ಕಟ್ಟಿ ಚನ್ನಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದು. ತಪ್ಪು ಹರಟೆ ಹರಟೆನೆಂಬುದು ಸತ್ಯವೇ, ತನು ತೀರ ನಳಿದು ನಿರ್ವಾಣವಾದಲ್ಲಿ ಕೇಶವೆಂಬ ತೀರ ಅಂಗಕ್ಕೆ ಮರೆಯಾಯಿತು. ಅಪಮಾನವೆಂತು ಹರಿದಿತ್ತು ದುರ್ಗೇಶ್ವರ ಲಿಂಗಕ್ಕೆ ಸಂಗದ ವೇಷ. ಕಾಯ ಕರನೆ ಕಂಡಿನಡೇನಯ್ಯ, ಕಾಯ ಮಿರ್ರನೆ ಮಿಂಚಿದಡೇನಯ್ಯ. ಅಂತರಂಗ ಸಿದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ಲಿಂಗವು ಒಲಿದ ಕಾಯ ಹೇಗಿದ್ದರೇನಯ್ಯ. ದೇವನೊಲಿದ ನೀನೊಲಿದಾನೆಂಬುದು ಅದಾವುದಕ್ಕೆ, ಭಾವಶ್ರದ್ಧವಾದಲ್ಲಿ ಸೀರೆ ನಳಿದು ಕೂದಲಿನ ಮರಸೇಲೆದಕ್ಕೆ. ಅದು ಅಂತರಂಗದ ನಾಚಿಕೆ, ಬಾಹ್ಯದಲ್ಲಿ ತೋರಿತು ದುರ್ಗೇಶ್ವರ ಲಿಂಗಕ್ಕೆ ಒಲವರವಲ್ಲ. ಫಲ ಹೂಗಳೇ ಪಕ್ವವಾಗಿದೆ ಅಲ್ಲದೆ ಹೊರಗಣ ಸಿಪ್ಪೆ ಒಪ್ಪೆಗಡದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾಗಿತ್ತೆಂದು ಅಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ ಕಾಡದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವ. ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಟಾವನರಿಸಿ ಪೇ ಒಪ್ಪಿಗೆಂಟಾಗ ಹಣ್ಣಿನ ರಸ ಕೊಳಕಾಗಿತ್ತು. ಇದು ಗುಹೇಶ್ವರ ಒಪ್ಪದ ಮಾತು. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರ ಎಂಬುದು ಪರತತ್ವ. ಸದ್ದು ಮಾಡುವುದಿಲ್ಲವೇ? ಹಾಗೆ ಜ್ಞಾನಿ ತನ್ನಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ಕೊಡುವಾಗ ಸದ್ದು ಮಾಡುತ್ತಾನೆ. ಲೇಸಾಯ್ತು ತುಂಬಿದ ಲೆಕ್ಕಕ್ಕೆ ಮತ್ತೊಬ್ಬರು ಕಡೆಗಾಣಿಸುವಂತೆ ತನುವಿನ ಮನೆಯ ಚೂರನಂತೆ ಎಲ್ಲಿ ಬಂದರೂ ಗುಹೇಶ್ವರನೆಂಬ ಬಂದಾಯಿತು. ತಾಯಿ ನಿನಗೆ ಶರಣು ಶರಣಾರ್ಥಿಗಳು, ಶರಣು ಪ್ರಭುವೇ ನಿಮಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಮಾಯೆ ಎಂಬರು ಮಣ್ಣು, ಮಾಯೆ ಎಂಬರು ಹೆಣ್ಣು, ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯಲ್ಲ. ಮನದ ಆಸೆಯ ಕಾಣ ಗುಹೇಶ್ವರ ಅಲ್ಲಮ ಪ್ರಭು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತಯ್ಯ, ಮೃಗಗಳಿಗೆ ಅಂಜಿದಡೆಂತಯ್ಯ. ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗಂಜಿದಡೆಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ನೀ ಕೇಳಯ್ಯ. ಈ ಲೋಕದೊಳಗೆ ಹುಟ್ಟಿದ ಬಳಿಕ ಶ್ರುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ